दुःशासन वधे इदु ओंदु तिरुवु अभिमन्यु वधे इद्द हागे कौरव सैन्यदल्लि मुखंडरेल्ल होदरु कर्ण यारन्नु कापाडलार एंबुदु स्थापितवायितु बरी बायबगळु जंबकोर शल्य हेळिदष्टु निजवायितु आदरे कर्णनन्न दुर्योधन दूषणे माडुव स्थितियल्लिरलिल्ल शल्यन कालिगे बिद्दु सहकार माडु अंत हेच्चिगे केळुव स्थितियल्लि इरलिल्ल अवरवर जगळगळन्नु नोडिद्द अत्यंत प्रियनाद तम्म 99 तम्मंदरल्लि दुःशासन मेले तुंबा प्रीति इत्तु भीमन सेडु तीरि होयितु अंतो प्रतिज्ञे पूरैसिकोंडल्ल नन्न सरदि यावाग बरुत्ते अंत भय आरंभवायितु मनस्सु ओडेदु होयितु स्थैर्य केट्टु होयितु ततस्तु पाताल तलेशयानः नागोश्वसेनः कृतवैरोर्जुनेन राजंस्तदा खण्डवदाह मुक्तः विवेशकोपाद्वसुधातले नागास्त्र बुसुगुट्टुवुदक्के आरंभवायितु तक्षकन मग अवनु बरी बाणवागिद्दरल्लि बंदु हक्कुकोंड अयं हि कालोस्य दुरात्मनो वै अर्जुननेंब दुरात्मन मेले सेडु तीरिसिकोळ्ळबेकु अंत बत्तळिकेयल्लि कूतिद्दवनु कर्णन केवियल्लि नन्नन्नु प्रयोग माडु नन्नन्नु प्रयोग माडु नन्नन्नु यावाग प्रयोग माड्तीय अंत एरडु मूरु सल हेळिदाग कर्ण हिंतिरुगि नोडिद यारो माताड्ता इद्दारल्ल यारदु अंत गट्टियागि केळिद यारू इरलिल्ल अल्लि बाण हेळितु नानु निन्न बत्तळिकेयल्लि कूतिद्देने ननगू निनगू इब्बरिगू समानवाद शत्रु ई अर्जुन इवनन्न नीनु कोल्लुव मूलक ननगू तृप्तियन्नु माडु ओरिपुग्नं समधत्त कर्णः सुसञ्चितं सर्पमुखं ज्वलन्तं रौद्रं शरं सन्नतमुग्रधौतं पार्थार्थमत्यर्थचराभिगुप्तं अर्जुनगोस्कर बहळ दिवस कायदिट्टिद्दु आ बाणवन्न सेळेदु रै अंत कैगेत्तिकोंड न चापितं बुबुधे सूतपुत्रः इदर चरित्रे गोत्तिरलिल्ल अवनिगे यावदो ओंदु अस्त्र बंदु सेरिकोंडितु अदष्टे गोत्तित्तु यारु नीनु अंत केळलागि सर्प अस्त्र तन्न कथेयन्नेल्ल हेळितु खाण्डवधनदल्लि तले मात्र उळिदु हीगायितु अंत ओळ्ळेदायितु अंत अदन्न कैगे तगोंड बाणे प्रविष्टं योगबलेन नागं दशशतनयनोहिं दृश्यबाणे प्रविष्टं दशशतनयनः अहिं प्रविष्णिहत इति सुतो मे सस्तगात्रो बभूव जलजकुसुमयोनिः श्रेष्ठभावोजितात्मा त्रिशपतिम् अवोचत् मा व्यतिष्ठा जयश्रीः आ बाणवन्न तेगेद देवतेगळेल्ल भयपडुत्तिद्दारे आ सुरीशक्तिगळेल्ल नडुगुता इद्दारे एनागुत्ते अंत गोत्तिल्ल बाणदल्लि हूडिद्दाने गुरि इडबेकु अर्जुनन तलेगे गुरि इट्ट अदन्न नोडिद शल्य ततो ब्रवीन् मद्रराजो महात्मा दृष्ट्वा कर्णं प्रतिशेषु प्रहितेषं तुमग्रं न कर्ण ग्रीवाभिरेष लप्स्यते समीक्ष संसस्वशरं शिरोध्रं नी गुरि इट्टिरोदु कोरळिगे अदु तप्पु याके कृष्ण एदुरु कूतिरोन मायावि एनादु तंत्रवन्न माडि गुरि तप्पिसिबिट्रे अदु किरीटक मात्र तगलुत्ते आदरिंद गुरि बदलिसु एदेगे इडु अर्जुनन एदेगे गुरि इट्रे एदे तप्पिदरू कोरळिगादरू बीळुत्ते अंत हेळलागि छी अंद अवनु कर्ण नानु एनु तत्कोंडे नीनु रामायणद रामचन्द्रनिगे समान नानु नानु गुरि इट्टदन्न तप्पिसोदिल्ल बाया मिस्कोंडु कूत्को अंत हेळलागि अदन्न अनुभवसु अंद अवनु न संधत्ते द्विश्शरं शल्य ओंदु बाणवन्न एरडु सल गुरि इडुवुदिल्ल ई कर्ण न मादृश जिंहयुद्ध भवन्तु नन्नंतवरु मायायुद्धवन्नेनु माडोदिल्ल ಮೋಸ ಮಾಡುವುದಿಲ್ಲ ಹಾಗಿದ್ರೆ ಅಭಿಮನ್ಯುವನ್ನು ಹಾಕೊಂದೆ ಅಂತ ಕೇಳಿದ ಶಲ್ಯ ಅಲ್ಲಿಂದಲ್ಲೇ ಶುರುವಾಯಿತು ಹತೋಸಿ ವೈ ಫಾಲ್ಗುನ ಇತ್ಯಧಿಕ್ಷಿಪತಿ ಲೇ ಅರ್ಜುನ ಈಗ ನೀನು ಸತ್ಯ ನೋಡು ಎಂಬುದಾಗಿ ಬಾಣವನ್ನು ಎಳೆದದ್ದೇ ಅರ್ಜುನನ ಕೊರಳಿಗೆ ಬಿಟ್ಟೇ ಬಿಟ್ಟ ಪ್ರಯೋಗ ಮಾಡಿದ ಅದನ್ನು ನೋಡಿದ ಶ್ರೀಕೃಷ್ಣ ಕುದುರೆ ಶಾಸ್ತ್ರ ಬಲ್ಲವನು ಎಡಗೈಲಿ ಲಗಾಮನ್ನು ಹಿಡ್ಕೊಂಡು
ಬಲಗೈ ಚಾವಟಿಯಿಂದ ಮೆಲ್ಲಿಗೆ ಕುದುರೆಗಳನ್ನು ಮುಟ್ಟಲಾಗಿ ಕುದುರೆಗಳು ನಾಲ್ಕು ಕಾಲಿನ ಮೇಲೆ ಮಡಚಿಕೊಂಡು ಕೆಳಗೆ ಕೂತು ಬಿಟ್ಟವು. ಕೂತು ಕೂಡಲೇ ರಥ ಕೆಳಗಿಳಿಯಿತು. ಬಾಣ ನೇರವಾಗಿ ಬಂದದ್ದೇ. ಅರ್ಜುನನ ಕಿರೀಟವನ್ನು ಹಾರಿಸಿಕೊಂಡು ಹೋಗಿ ಆಕಾಶದಲ್ಲಿ ಸುಟ್ಟು ಬೋಧಿ ಮಾಡಿತು. ಅಥ ಅರ್ಜುನಸ್ಯ ಉತ್ತಮ ಗಾತ್ರಭೂಷಣಂ ಧರಾವಿಯದ್ಯೌ ಸಲಿಲೇಶು ವಿಶ್ರುತಂ ವ್ಯಾಳಾಸ್ತ ಸರ್ಗೋತ್ತಮ ಯತ್ನಂ ಮನ್ಯುಭೀಶರೇಣ ಮೂರ್ಧ್ನ ಪ್ರಜಹಾರ ಸೂತಜಃ. ಆಕಾಶದಲ್ಲಿ ಛಟಾರಂತ ಉರಿದು ಬೂದಿಯಾಯಿತು. ಅರ್ಜುನ ನೋಡಿದೆ ಇದೇನಿದು? ಕಿರೀಟಿ ಶ್ವೇತವಾಹನ, ದೇವೇಂದ್ರ ಕೊಟ್ಟ ಕಿರೀಟ. ಅಯ್ಯೋ ಕಿರೀಟ ಹೋಯ್ತಲ್ಲ ಅಂದ. ತಿರುಗಿ ನೋಡಿ ಹೇಳಿದ ಕೃಷ್ಣ, ತಲೆ ಉಳಿಯುತ್ತಲ್ಲ ಅಂತ ಸಂತೋಷ ಪಟ್ಕೊಳ್ಳೋದು ಬಿಟ್ಟು ಕಿರೀಟ ಹೋಯ್ತಲ್ಲ ಅಂತ ಇನ್ನೊಂದು ಕಿರೀಟ ಮಾಡಿಸ್ಕೊಡ್ತೇನೆ ಸುಮ್ಮನೆ ಇರು ನೀನು, ತಲೆಗೆ ಕಿರೀಟ ಇಲ್ಲದೆ ಯುದ್ಧ ಮಾಡಬಾರ್ದಲ್ಲ ಅಂತ ರಥದಲ್ಲಿಟ್ಟಿದ್ದ ಬಿಳಿಯ ವಸ್ತ್ರವನ್ನು ಮತ್ತೆ ತಲೆಗೆ ಸುತ್ತಕೊಳ್ತಾನೆ. ಅದಾದ ಮೇಲೆ ಕರ್ಣ ಒಂದು ಚಮತ್ಕಾರವನ್ನು ಮಾಡಿದ. ಇದು ದಕ್ಷಿಣ ಪಾಠದಲ್ಲಿ ಮಹಾಭಾರತದಲ್ಲಿ ವಿಶೇಷವಾಗಿದೆ. ಇನ್ನೊಂದು ಬಾಣ ಪ್ರಯೋಗದಿಂದ ಅರ್ಜುನನ ರಥವನ್ನು 10 feet ಹಿಮ್ಮೆಟ್ಟಿಸಿದ. ಅದನ್ನು ನೋಡಿ ಕೋಪಗೊಂಡು ಅದು ಕೃಷ್ಣ, ಮೇಲುಗಡೆ ಆಂಜನೇಯ, ದೇವದತ್ತ, ಶಂಖ, ಗಾಂಡೀವ ಇರತಕ್ಕ ಮಹಾರಥವನ್ನು 10 feet ಹಾರುವಂತೆ ಮಾಡಿದ. ಭೇಷ್ ಅಂದ ಕೃಷ್ಣ. ಅದನ್ನು ನೋಡಿ, ಏ ಕರ್ಣ ಒಳ್ಳೆ ಕೆಲಸ ಮಾಡಿದೆ ಅಂತ ರೇಗೆ ಹೋಯಿತು ಅರ್ಜುನನಿಗೆ. ನಾನು ಮಾಡ್ತೇನೆ ನೋಡು ಅಂತ ಕರ್ಣನ ತೇರನ್ನು ಶಲ್ಯನ ಸಮೇತ 100 feet ಹಿಂದಕ್ಕೆ ಹೋಗುವಂತೆ ಮಾಡಲಾಗಿ ಸುಮ್ಮನೆ ಇದ್ದ ಕೃಷ್ಣ. ಏನಿದು 10 feet ಅವನು ಹಿಂದೆ ಎದುರಿಸಿದ್ದಕ್ಕೆ? ಭೇಷಂತಿಯೇ, ನಾನು 100 feet ಸಾಗಿಸಿದ್ದೇನಲ್ಲ ಅಂತ ಕೇಳಲಾಗಿ, ಅದು ಪೊಳ್ಳು ರಥ ಕಾಣೋ, ಅದರಲ್ಲಿ ಏನೂ ಇಲ್ಲ, ನಮ್ಮ ರಥದಲ್ಲಿ ನಾನು ಕೂತಿದ್ದೇನೆ, ಮೇಲಾಂಜನೇಯ ಇದ್ದಾನೆ, ನಿನ್ನ ಕೈಲಿ ಅಗ್ನಿದತ್ತವಾದ ಬಿಲ್ಲಿದೆ, ಇದನ್ನು 10 feet ಹಿಮ್ಮೆಟ್ಟಿಸೋದು ಸಾಮಾನ್ಯವಾದ ವಿಷಯವಲ್ಲ. ಕರ್ಣ ನಿಜವಾಗಿ ಶೂರನೇ ವೀರನೇ ಹೌದು, ಆದರೆ ಋಷಿ ಶಾಪಗ್ರಸ್ತ ಇದ್ದಾನೆ. ಈಗ ಅವನನ್ನು ಮುಗಿಸ್ಬೇಕು, ಮುಗಿಸು ಕಾಲ ಬಂದಿದೆ, ಮುಗಿಸು ಅಂತ ಹೇಳಲಾಗಿ ಈ ಕಡೆಯಲ್ಲೇನಾಯಿತು, ಆ ಬಾಣ ಸರ್ಪಾಸ್ತ್ರವಾದದ್ದು ಅರ್ಜುನನ ಕಿರೀಟವನ್ನು ಸುಟ್ಟು ಭಸ್ಮ ಮಾಡಿ ನಿರಾಶೆಗೊಂಡು ಅರ್ಜುನ ತಲೆ ಸಿಕ್ಕಲಿಲ್ವಲ್ಲ ಅಂತ ಭೂಮಿಯನ್ನೆಲ್ಲ ಬಳಸಿಕೊಂಡು ಮತ್ತೆ ಕರ್ಣನ ಬತ್ತಳಿಕೆಯಲ್ಲಿ ಬಂದು ಸೇರಿಕೊಳ್ಳುವ ಪ್ರಯತ್ನವನ್ನು ಮಾಡಿತು. ಕರ್ಣ, ನನಗೆ ಇನ್ನೊಂದು ಅವಕಾಶವನ್ನು ಕೊಡು, ಮತ್ತೆ ಹೂಡು ಅಂತ ಕೇಳಲಾಗಿ, ಛಿ, ತೊಟ್ಟು ಬಾಣವನ್ನು ತೊಡೋದಿಲ್ಲ ಅಂತ ಹೇಳಿದ. ಆಗ ಶಲ್ಯ ಹೇಳಿದ, ಆಪತ್ಕಾಲದಲ್ಲಿ ಪ್ರತಿಜ್ಞೆ ಇಲ್ಲ, ಮರ್ಯಾದೆ ಇಲ್ಲ, ಇನ್ನೊಂದು ಸಲ ಹೂಡು ಅದನ್ನು, ಆ ಬಾಣವೇ ಕೇಳ್ತಾ ಇದೆ, ಅದನ್ನು ಹೂಡಿ ಅರ್ಜುನನ ಎದೆಗಿಡು, ಈ ಸಲ ನೋಡು ಅಂತ ಹೇಳಲಾಗಿ, ನೀ ಸುಮ್ಮನೆ ಕೂತ್ಕೋ, ನಿನಗೇನು ಗೊತ್ತು, ನಾವು ಶ್ರೀರಾಮಚಂದ್ರ ಸಮಾನ, ದುಶ್ಚರಂನ ಅಭಿಸಂಧತ್ತೆ ದೀರ್ಧದಾತಿ ನ ತಾಷ್ಟಿತಾನೆ. ರಾಮ ಎರಡು ಸಲ ದಾನ ಕೊಡೋದಿಲ್ಲ, ಒಂದೇ ಸಲ ಕೊಡುವುದು, ಎಲ್ಲ ಕೊಡುವುದನ್ನು, ಎರಡು ಸಲ ಮಾತಾಡೋದಿಲ್ಲ. ರಾಮೋದ್ಯನ್ನ ಅಭಿಭಾಷತೆ, ರಾಮ ಎಂದು ಎರಡು ಮಾತನಾಡುವುದಿಲ್ಲ. ಅವನು ಏಕಪತ್ನಿ, ತೊಟ್ಟದ್ದು ಒಂದು ಬಾಣ, ಬಿಟ್ಟದ್ದು ಒಂದೇ ಬಾಣ, ಇಟ್ಟದ್ದು ಒಂದೇ ಬಿಲ್ಲು, ಕೈ ಹಿಡಿದದ್ದು ಒಂದೇ ಹೆಂಡತಿ, ಹೇಳಿದ್ದು ಒಂದೇ ಮಾತು, ಆ ರಾಮನಿಗೆ ಸಮ ಅಂತ ಹೇಳ್ಕೊಳ್ಳುವಾಗ 5-6 ಸಲವಾಯಿತು. ಛೀ, ನಿನ್ನಂಥ ಮೂರ್ಖನಿಗೆ ನಾನು ಇಷ್ಟೊತ್ತು ಸಾರಥ್ಯ ಮಾಡಿದ ತಪ್ಪಾಯಿತು, ನಿನ್ನ ಕುದುರೆ ರಥ ನೀನೇ ನಡೆಸ್ಕೋ ಅಂಥೇಳಿ ರಥದ ವಾಕ್ಯಗಳನ್ನು ಕರ್ಣನ ಮುಸುಡಿ ಮೇಲೆ ಎಸೆದು ಶಲ್ಯ ಯುದ್ಧ ಭೂಮಿ ಅಂತ ಹೋಗಿಬಿಟ್ಟ, ಬಿರುಬಿರನ್ನು ಹೋಗಿಬಿಟ್ಟ. ದುರ್ಯೋಧನ ನೋಡಿದ, ಅಯ್ಯೋ ಈ ಭಾಗ್ಯಕ್ಕೆ ಇವನೇ ಸಾರಥಿ ಬೇಕು ಅಂತ ಅವನೇ ಕೇಳಿಕೊಂಡು ತನ್ನ ಮೃತ್ಯುವನ್ನು ತಾನೇ ತಂದುಕೊಂಡು, ಇದು ಯಾರು ಇನ್ನು ಕರ್ಣನ ಕಾಪಾಡೋರು ಅಂತ ಯೋಚನೆ ಮಾಡ್ತಾ ಇರುವಷ್ಟರಲ್ಲಿ ಇನ್ನಷ್ಟು ಮುಂದಕ್ಕೆ ಕರ್ಣನೇ ಯೋಚನೆ ಮಾಡಿದ. ಕುದುರೆಗಳ ವಾಘೆಯನ್ನು ಎಡಗೈಯಲ್ಲಿ ಸುತ್ತಿಕೊಂಡು, ಈ ಸ್ಥಿತಿ ನೋಡಿದ್ರೆ ಅಯ್ಯೋ ಅನಿಸುತ್ತೆ, ಎಡಗೈಯಲ್ಲಿ ಬಿಲ್ಲು ಹಿಡಿದಿದ್ದಾನೆ, ಆ ಅದೇ ಕೈಯಲ್ಲಿ ಲಗಾಮನ್ನು ಸುತ್ತಿಕೊಂಡಿದ್ದಾನೆ, ಬಲಗೈಯಲ್ಲಿ ಬಾಣಪ್ರಯೋಗ ಮಾಡಬೇಕು. ಬಾಣಪ್ರಯೋಗ ಮಾಡುವಾಗ ಈ ಕಡೆ ಆ ಕಡೆ ಕೈ ತಿರುಗಿಸಿದರೆ ಲಗಾಮು ಬದಲಿಯಾಗಿ ಕುದುರೆಗಳ ದಿಕ್ಕು ತಪ್ಪುತ್ತೆ, ಕುದುರೆಗಳಿಗೆ ದಿಕ್ಕು ಮಾಡಿಸಿದರೆ ಬಿಲ್ಲಿಗೆ ದಿಕ್ಕಿರೋದಿಲ್ಲ. ಮಂಗಳಾರತಿ ಮಾಡುವಾಗ ಹೊಸಬರು ಎಡಗೈಲಿ ಗಂಟೆ, ಬಲಗೈಲಿ ಮಂಗಳಾರತಿ ಇಟ್ಕೊಳ್ಳುವಾಗ ಇದನ್ನು ಹೀಗೆ ಆಡಿಸ್ಬೇಕು, ಇದನ್ನು ಹೀಗೆ ತಿರುಗಿಸ್ಬೇಕು, ಕೆಲವರು ಎರಡನ್ನೂ ಹೀಗೆ ಮಾಡುವುದು, ಎರಡನ್ನೂ ಹೀಗೆ ಮಾಡುವುದು, ಹೊಸ ಪೂಜೆ ಮಾಡಿದ್ರೆ ಹೇಗಿರುತ್ತೆ ನೋಡಿ, ಇದು ಅಭ್ಯಾಸವಿಲ್ಲ ಕರ್ಣನಿಗೆ. ಅಷ್ಟರಲ್ಲಿ ಒಬ್ಬ ಬ್ರಾಹ್ಮಣೋತ್ತಮ ಕೊಟ್ಟ ಶಾಪದಿಂದ ಅವನ ರಥದ ಗಾಲಿಗಳು
युद्धभूमय केसरिन रक्तदल्लि हूतु होदवु ओंदु कडे चक्र हूतुकोंडु बिट्टितु रथ हीगायितु ओंदु चक्र मेलक्के बंद्बिडतु इन्नोंदु चक्र हूतुकोंडिदे कुदुरेगळु आकाशदल्लि नेताडता इवे इवनु एनु माडिद्रु दारि बर्ता इल्ल तुंबा योचने आयितु आग कोनेयदागि कृष्णनिगे मत्तु अर्जुननिगे ओंदु प्रार्थनेयन्नु माड्ताने अय्यो ननगेन्थ दुर्गति बन्दितु धर्मप्रधानं किलपाति धर्मः महावाक्य इत्यब्रुवन्ने धर्मविदस्स दैव धर्मदल्लिये आचरणेयल्लिये इद्दवनु अवनु आचरिसुव धर्मदिन्द कापाडल्पडुत्ताने अन्त दोड्डवरु हेळ्तारे वयञ्च धर्मे प्रयताम नित्यं नावन्तु सदा धर्मदल्लिये इरुवुदक्के प्रयत्न माड्ता इद्देवे चर्तुं यथा शक्ति यथा अश्रुतञ्च ननगे तिळिद मट्टिगे धर्मवन्ने आचरणे माड्ता इद्देने आदरे सचापि निज्ञाति नपाति भक्तानि हा हाळ धर्म एम्बुवुदु नन्नन्न कापाडता इल्ल नानु माडिद धर्म नन्नन्न कापाडता इल्ल नन्नन्ने कोल्ता इदे मन्येन नित्यं परिपाति धर्मः इदरिंद एनु सिद्धान्तवागुत्ते अंद्रे धर्मवन्न नीवु पालिसिदरु धर्म निम्मन्न ಕೈ ಬಿಡದೆ ಕಾಪಾಡಬೇಕು ಅಂತ ನಿಯಮ ಇಲ್ಲ ಅಂತ ಕಾಣುತ್ತೆ ನಮಗಿಲ್ಲ ಆಶ್ಚರ್ಯವಾಗುತ್ತೆ ಕಾರಣ ಎಲ್ಲಿ ಧರ್ಮವನ್ನು ಪರಿಪಾಲನೆ ಮಾಡಿದ್ದ ದ್ರೌಪದಿ ಮಾನ ಕಳೆಯುವುದರಲ್ಲಿ ಅರ್ಜುನ ಮನೆಯ ತಂತ್ರದಲ್ಲಿ ಘೋಷಯಾತ್ರೆಯಲ್ಲಿ ಕೌರವರ ಸಕಲ ದುಷ್ಟಯತ್ನದಲ್ಲಿ ಪಾಲ್ಗೊಂಡವನು ತನ್ನಂತಾನೇ ಧರ್ಮಶೀಲ ಅಂತ ಹೊಗಳ್ಕೊಳ್ತಾ ಇದ್ದಾನೆ ಬೇರೆಯವರು ಹೊಗಳೋರಿಲ್ಲವಾದ್ದರಿಂದ ಅರ್ಜುನನ್ನು ನೋಡಿದ ಅಯ್ಯ ಪಾರ್ಥ ಭೋ ಭೋ ಪಾರ್ಥ ಮಹೇಶ್ವಾಸ ಮುಹೂರ್ತಂ ಪರಿಪಾಲಯ ಒಂದು ಸ್ವಲ್ಪ ನನಗೆ ಅವಕಾಶವನ್ನು ಕೊಡು ನನ್ನ ಹೀನಸ್ಥಿತಿಯಲ್ಲಿ ನನ್ನನ್ನು ನೀನು ಕೊಲ್ಲತಕ್ಕದ್ದು ನ್ಯಾಯವಲ್ಲ ಈ ಚಕ್ರವನ್ನು ಮೇಲಕ್ಕೆತ್ತುತ್ತೇನೆ ಮೊದಲು ರಥ ಸರಿಯಾದ ಸಮಸ್ಥಳದಲ್ಲಿ ನಿಂತುಕೊಳ್ಳಲಿ ಆಮೇಲೆ ನಾನು ಕುದುರೆಗಳನ್ನು ನಡೆಸ್ತೇನೆ ನನ್ನ ಕೈ ಚಳಕ ನೋಡುವಂತೆ ಸ್ವಲ್ಪ ಸಮಯಾವಕಾಶವನ್ನು ಕೊಡು ಅಂತ ಕೇಳಿದ ಅದಕ್ಕೆ ಅರ್ಜುನ ಅಯ್ಯೋ ಅನಿಸ್ಬಿಡ್ತು ಮನಸ್ಸಿನಲ್ಲಿ ಅವನಿಗೆ ಇದೆಲ್ಲ ಕುಮಾರವ್ಯಾಸ ಬೇರೆ ರೀತಿ ಮಾಡಿಬಿಟ್ಟಿದ್ದಾನೆ ಕರ್ಣನನ್ನು ನೋಡಿ ಅರ್ಜುನನಿಗೆ ಧರ್ಮರಾಜನ ಮುಖದ ಛಾಯೆ ಕಂಡು ಕರ್ಣನಾರೆಂದ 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 ಕೃಷ್ಣ ನಿಜವನ್ನು ಹೇಳು ಇವನ್ಯಾರು ಅಂತ ಕೇಳ್ತಾನೆ ಅದಕ್ಕೆ ಕೃಷ್ಣ ಹೇಳ್ತಾನೆ ಇವನ್ಯಾರಂತ ಗೊತ್ತಿಲ್ವೇ ಇವನೇ ನಿನ್ನ ಮಗನನ್ನು ಕೊಂದವನು ಇವನೇ ನಿನ್ನ ಹೆಂಡತಿ ಮಾನವನ್ನು ತೆಗೆದವನು ಇವನೇ ನಿಮ್ಮನ್ನು ಸುಡಿಸಿದವನು ಕೌರವರ ಎಲ್ಲ ಹತ್ರಕ್ಕೆ ಇವನೇ ಕಾರಣನಾದವನು ಇಂಥ ಪಾಪಿಗೆ ಅವಕಾಶ ಬೇರೆ ಕೊಡುವುದು ಸುಡುವುದಕ್ಕೆ ಮುಗಿಸು ಇವನನ್ನು ಎಂಬುದಾಗಿ ಕೃಷ್ಣ ಹುರಿದುಂಬಿಸ್ತಾನೆ ಅಂತ ಅದು ಪ್ರಸಂಗಾಂತರ ಇಲ್ಲಿ ತುಂಬ ಗಂಭೀರವಾಗಿ ಬರೆದಿದ್ದಾರೆ ವೇದವ್ಯಾಸರು ಏ ಕರ್ಣ ಏನೆಂದೇ ಅಂತ ನೀನು ಧರ್ಮವನ್ನು ಕಾಪಾಡಿದೆಯಲ್ಲ ಜೀವನದಲ್ಲಿ ಒಂದೇ ಒಂದು ಪ್ರಸಂಗವನ್ನು ಹೇಳಿ ನೋಡೋಣ ಯದಾ ಸಭಾಯಾಂ ರಾಜಾನಂ ಅನಕ್ಷಜ್ಞಂ ಯುಧಿಷ್ಠಿರಂ ಜೂಜು ಗೊತ್ತಿಲ್ಲದೆ ಇದ್ದ ಧರ್ಮರಾಜನನ್ನು ಕರೆದು ಅಜಯಶೀತಿ ಶಕುನಿಹಿ ಜ್ಞಾನಾತಿ ಬುದ್ಧಿಪೂರ್ವಕವಾಗಿ ಶಕುನಿ ಗೆದ್ದನಲ್ಲ ಕ್ವತೇ ಧರ್ಮಸ್ತದಾಗತಃ ನಿನ್ನ ಧರ್ಮ ಎಲ್ಲಿ ಹೋಗಿತ್ತಾವಾಗ ವನವಾಸ ವ್ಯತೀತೇ ಚ ಕರ್ಣ ವರ್ಷೇ ತ್ರಯೋದಶೆ 13ನೇ ವರ್ಷ ಪಾಂಡವರದು ಮುಗಿದಿದ್ದಾಗ ನ ಪ್ರಯಚ್ಛಸಿ ಯದ್ರಾಜ್ಯಂ ಪಾಂಡವ ರಾಜ್ಯ ಅವರು ಕೊಡಬೇಡ ಅಂತ ದುರ್ಯೋಧನಿಗೆ ದುರ್ಬುದ್ಧಿ ಪ್ರೇರಣೆ ಮಾಡಿದೆಯಲ್ಲ ಆವಾಗೆಲ್ಲಿ ಹೋಗಿತ್ತು ನಿನ್ನ ಧರ್ಮ ಯದ್ಭೀಮಸೇನಂ ಸರ್ಪೈಶ ವಿಷಯುಕ್ತೈಶ್ಚ ಭೋಜನೈ ಅಚರತಿ ತ್ವನ್ಮತೆ ರಾಜ ಕ್ವತೇ ಧರ್ಮಸ್ತಥಾಗತಃ ಭೀಮನಿಗೆ ವಿಷ ಉಂಡಿಸಿ ನದಿಯಲ್ಲಿ ಮುಳುಗಿಸಿದ್ರಲ್ಲ ನಿನ್ನದೇ ಅಲ್ವೇ ಪ್ರೇರಣೆ ಆಗಿಲ್ಲಿ ಹೋಗಿತ್ತು ಧರ್ಮ ಯದ್ವಾರಣಾವತೆ ಪಾರ್ಥಾನ್ ಸುಪ್ತಾನ್ ಜತುಗೃಹೇ ತದ ಮಲಗಿದ್ದ ಪಾಂಡವರನ್ನ ಅರಗಿನ ಮನೆಯಲ್ಲಿ ಸುಡಿಸೋ ಯತ್ನ ನೀನೇ ಅಲ್ವೇ ಪ್ಲಾನ್ ಹಾಕ್ಕೊಟ್ಟವನು ಆಗೆಲ್ಲಿ ಹೋಗಿತ್ತು ಯದನಾರ್ಯೈ ಪುರ ಕೃಷ್ಣಂ ಕ್ಲಿಶ್ಯಮಾನ ಮನಾಗಸಂ ತಪ್ಪು ಗೊತ್ತಿರ ತಪ್ಪು ಮಾಡಿಲ್ಲದೆ ಇರ್ತಕ್ಕಂಥ ದ್ರೌಪದಿಯನ್ನು ಸಭೆಗೆ ಹೇಳಿ ತರಿಸಿದೆಯಲ್ಲ ಅವಳು ಸೀರೆಯನ್ನು ಸುಲಿ ಬೆತ್ತರೆ ಮಾಡು ಅಂತ ನೀನೇ ಅಲ್ವೇ ಹೇಳಿದವನು ಆಗೆಲ್ಲಿ ಹೋಗಿತ್ತು ನಿನ್ನ ಧರ್ಮ ವಿನಷ್ಟ ಪಾಂಡವ ಕೃಷ್ಣೇ ಹೇ ಕೃಷ್ಣೇ ಪಾಂಡವರೆಲ್ಲ ಹೋಗಿಬಿಟ್ರು ದುರ್ಯೋಧನ ಕೈ ಹಿಡಿ ಅವನ ತೊಡೆಯನ್ನೇರು ಅಂತ ಹೇಳಿದೆಲ್ಲ ಆವಾಗಲ್ಲಿ ಹೋಗಿತ್ತು ನಿನ್ನ ಧರ್ಮ ರಾಜ್ಯ ಲುಬ್ಧ ಪುನಃಕರ್ಣ ಸಮಾವ್ಯತಸಿ ಪಾಂಡವಾನಿ ಯದಾ ಶಕುನಿಮಾಶ್ರಿತ್ಯ ಕ್ವತೇ ಧರ್ಮಸ್ತದಾಗತಃ
घोषयात्री पाण्डवर हटे उरिसिदल्ल आवाग इल्लि होगितु यद्येष धर्मः तत्र न विद्यते हि इल्लेल्लू काणदे इद्द धर्म इवत्तु निन्नन्नु कापाडबेकु ऐनो धर्म माडिबिट्टंते ओंदु धर्मवु ननगे काणलिल्लवल्ल निन्न धर्म एल्लि माडिद्देनि हेळु एव मुक्त सदा कर्णो वासुदेवेन भारत कृष्ण एष्टु जग्गिसिद मेले कर्ण तलयन्न तग्गिसिद्दाने लज्जयावनतो भूत्वा अत्यन्त लज्जयिन्द कम्बनि मिडित कण्णीर् सुरिस्ता तानु माडिद तप्पन्न मुच्चिकोंडु लोकक्के तानु दोड्डवनागबेकु अन्त अनेकरु राजकारणिगळु इल्लदे इद्द चरित्रवन्न पत्रिकेयल्लि प्रचार माडबेकु अन्त होरटंते आत्मवञ्चनेयिंदेनु माडिदनो उत्तर कोडुवुदक्कागदे कृष्णनेदरिगे वञ्चने माडुवुदक्कागदे तले तग्गिसिद आ होत्तिल्लि कृष्ण हेळिद दिव्यास्त्रेणैव निर्भिद्य पातयस्व महाबल इवनु सामान्यास्त्रक्के बगोदिल्ल दिव्यास्त्र प्रयोगमाडि इवनन्नु मुगिसु ओंदे बाणक्के अंत हेळिदाग ईग कर्णवदे घट्टक्के बर्ता इद्देवे अर्जुन गांडीयवन्नु मेले केत्तुकोंड गुरुद्रोणरन्नु स्मरणे माडिद ब्रह्मास्त्रवन्नु हूडिद ब्रह्मास्त्र हूडिद्दल्लदे इवनु विनयदिंद ओंदु प्रतिज्ञे माड्तानि कर्णन प्रतिज्ञेयन्नु नोडिद्दीरि इवनु माडिद प्रतिज्ञे हेगित्तु तपोस्ति तप्तं गुरवश्च तोषिताः ना माडि तपस्सेनादरू इद्रे गुरुगळिगे तृप्तियागिद्रे मया यदिष्टं सुहृदां श्रुतं तथा स्नेहितरिगे इष्ट बन्धुगळिगे नानु तृप्तियन्नु उंटुमाडिदरे अनेन सत्येन निहन्त्वयं शरः आ सत्य बलदिंद ई बाणवु शत्रुवन्न मुगिसलि सुसंहितः कर्णवरिं ममोर्जितम् इदु धर्मात्मा सत्यसन्धश्च रामो दाशरथिर्यदि पौरुषे च प्रतिद्वन्द्वः शरैरं जहिरामणिम् इन्द्रजित्तन लक्ष्मणस्वामी संहार माडुवाग रामन मेलाणे हाक्ताने अदक्के सरिहोंदुव श्लोक धर्मात्मा नन्न बलदिंदल्ल रामन बलदिंद सत्यसन्धश्च रामः दाशरथिः यदि रामनल्लि सत्यविद्रे धर्मविद्रे एलै बाणवे ಆ ಭಗವಂತನ ಮಹಿಮೆಯಿಂದ ನೀನು ಇಂದ್ರಜಿತ್ತನ್ನ ಕೊಲ್ಲು ಅಂತ ಹೇಳಿದ ಕೂಡಲೇ ಇದು ವಿರಿಯದಿಂದ ಹೇಳಿದ್ದು ಅರ್ಧ ಕ್ಷಣದಲ್ಲಿ ಇಂದ್ರಜಿತ್ತನ ಪ್ರಾಣ ಹೋಯಿತು ಅಲ್ಲಿಗಲ್ಲಿಗೆ ಸಮವಾಗಿತ್ತು ಇಂದ್ರಜಿತ್ತಿಗೂ ಲಕ್ಷ್ಮಣನಿಗೂ ಒಂದು ರೈಡರ್ ಹಾಕಿದ ಭಗವಂತನ ಬಾಲ ಹಾಕಿದ ಕೂಡಲೇ ಅವನು ಸತ್ತು ಹೋದಂತೆ ಜಿತೇಂದ್ರಿಯನಾದ ಅರ್ಜುನ ಜಂಭವನ್ನು ಕೊಚ್ಚಿಕೊಳ್ಳದೆ ಕೃಷ್ಣ ಬಲದಿಂದ ಧರ್ಮದ ಬಲದಿಂದ ಬಾಣ ಪ್ರಯೋಗ ಮಾಡಿದ ಕೂಡಲೇ ತಥಾ ವಿಮುಕ್ತೋ ಬಲಿನಾರ್ಕ ತೇಜಸ ಮಹಾಬಲಿಷ್ಠನಾದ ಅರ್ಜುನ ತೇಜಸ್ವಿಯಾಗಿ ಅತ್ಯಂತ ವಿನಯದಿಂದ ಗುರುಸ್ಮರಣಾಪೂರ್ವಕವಾಗಿ ಪ್ರಜ್ವಾಲಯಾಮಾಸ ದಿಶೋ ನಭಶ್ಯ ಆ ಬಾಣ ಉರಿಯುವುದಕ್ಕೆ ಆರಂಭವಾಗಿ ಹಾಗೆ ಆಕಾಶಕ್ಕೆ ಒಂದು ಸ್ಫೂಟ್ನಿಕ್ ಹಾರಿಸಿದರೆ ಹಾರುವ ಸಮಯದಲ್ಲಿ ಭೂಮಿ ನಡುಗುವಂತೆ ಶಬ್ದವನ್ನು ಮಾಡಿ ಭಯಂಕರ ಜ್ವಾಲೆಯನ್ನು ಮಾಡುತ್ತದೆಯೋ ಒಂದು ಕ್ಷಿಪಣಿ ಅದೇ ರೀತಿಯಲ್ಲಿ ಇದು ಆ ತೇಜಸ್ಸನ್ನು ಉಂಟು ಮಾಡಿ ತಥೋರ್ಜುನ ತಸ್ಯ ಶಿರೋಜಹಾರ ವೃತ್ರಸ್ಯ ವಜ್ರೇಣ ತಥಾ ಮಹೇಂದ್ರ ಹಿಂದೆ ಇಂದ್ರನು ವೃತ್ರನ ತಲೆಯನ್ನು ತೆಗೆದಂತೆ ಅದು ಕರ್ಣನ ತಲೆಯನ್ನು ತೆಗೆದು ಕೆಳಗೆ ಹಾಕಿಬಿಡ್ತು ಕರ್ಣ ಸಂಹಾರವಾಯಿತು ಪಾಂಡವರ ಕಡೆಯಲ್ಲಿ ಒಂದು ಶಂಖ ಬೇರಿ ಮೃದಂಗ ಎಲ್ಲ ಢಮ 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 ಹೊಡಿತಾ ಇದ್ದಾರೆ ಆ ಶಬ್ದಗಳನ್ನೆಲ್ಲ ನೀವು ಕೇಳಬೇಕು ಈ ಸಂದರ್ಭದಲ್ಲಿ ನಮ್ಮ ದಕ್ಷಿಣ ಉತ್ತರ ಕನ್ನಡದಲ್ಲಿ ಚಂಡೆ ಬಾರಿಸ್ತಾರೆ ನೋಡಿ ಆ ಚಂಡೆ ಶಬ್ದ ಕೇಳಿ ಎಣ್ಣೆಗೆ ಹೋಗಿಬಿಡ್ತೇವೆ ತತಃಶಂಖಾನ್ ಪಾಂಡವಾದದ್ಭುರುಚೈ ದೃಷ್ಟ್ವ ಕರ್ಣಂ ಪಾತಿತಂ ಫಾಲ್ಗುನೇನ ತಥೈವ ಕೃಷ್ಣಶ್ಚ ಧನಂಜಯಶ್ಚ ಹೃಷ್ಟೌ ಯಮೌ ದದ್ಮತುಃ ವೀರಜಾತೌ ವಾರಿಜಾತೌ ನೀರಲ್ಲಿ ಉಂಟಾದ ಭಯಂಕರ ಶಂಖಗಳನ್ನು ಊದಿ ಅವರೆಲ್ಲ ಸಂಭ್ರಮದಿಂದ ಇವತ್ತಿನ ಕ್ರಿಕೆಟ್ ಆಟದ ಲೆಕ್ಕದಲ್ಲಿ ಹೇಳೋದಾದರೆ ಮೂರು ವಿಕೆಟ್ ಬಿದ್ದು ಹೋಯಿತು ಕೌರವರ ಕಡೆಯಲ್ಲಿ ಮೂರು ಜನ ವೀರರು ಉರುಳಿ ಹೋದರು ಒಮ್ಮೆಯೂ ಭಾರ್ಗವಾಸ್ತ್ರವನ್ನು ಎಳೆಯಬೇಕು ಅಂತ ತೋರಲೇ ಇಲ್ಲ ಕರ್ಣನಿಗೆ ಮರವು ಉಂಟಾಯಿತು ಕೂಡಿದ್ದರೂ ಕೂಡ ಅದಕ್ಕೆ ಬೇಕಾದ್ರೆ ಮಂತ್ರ ಮರೆತು ಹೋಗ್ತಿತ್ತು ಪರಶುರಾಮನ ಶಾಪ ಇತ್ತು ತಾನು ಬ್ರಾಹ್ಮಣ ಅಂತ ಸುಳ್ಳು ಹೇಳಿ ಅವರಿಂದ ವಿದ್ಯೆಯನ್ನು ಪಡೆದಂತೆ ದೂರದಲ್ಲಿ ನೋಡ್ತಾ ಇದ್ದಾನೆ ಶಲ್ಯ ಭದ್ರಾಧಿಪಶ್ಚಾಪಿ ಮೂಢಚೇತಾ ಅಯ್ಯೋ ನಾನೇನು ಮಾಡಿದೆ ಅಂತ ಒಂದು ಕ್ಷಣ ಶಲ್ಯನಿಗೂ ಮನಸ್ಸಲ್ಲಿ ಬೇಜಾರಾಗಿರಬಹುದು ನಾ ಬಿಟ್ಟು ಬಂದದ್ದೇ ತಪ್ಪಾಯಿತೋ ಏನೋ
ಅವನನ್ನು ಬಯೋ ಸ್ಥಿತಿಯಲ್ಲಿಲ್ಲ ದುರ್ಯೋಧನ ಮಾಮ ಯಾತಕ್ಕೆ ಕೈ ಕೊಟ್ಟೆ ಅಂತ ಕೇಳೋ ಹಾಗಿಲ್ಲ ಇನ್ನೂ ಸೂರ್ಯ ಮುಡುಗೋದು ಸ್ವಲ್ಪ ಹೊತ್ತಿತ್ತು ಪಂಚವಿಂಶತಿ ಸಹಸ್ರಾಣಾಂ ಪಾದಾತ್ತಾನಾಂ ವಧ ಭೀಮಸೇನೇನ ಪಾಂಡವರೆಲ್ಲ ವಿಜಯೋತ್ಸವ ಮಾಡ್ತಾ ಇದ್ದಾರೆ ಭೀಮ ಎಲ್ಲಿ ಅಂತ ಹುಡುಕ್ತಾ ಇದ್ದಾರೆ ಭೀಮ ರಥದಲ್ಲಿ ಪತ್ತೆಯೇ ಇಲ್ಲ ಅನ್ಕನ್ವೆನ್ಷನಲ್ ವಾರ್ 25,000 ಕೌರವ ಸೈನಿಕರನ್ನು ಒಂದು ಗಂಟೆ ಒಳಗೆ ಸೂರ್ಯ ಮುಳುಗೋದ್ರಲ್ಲಿ ಭೀಮನೊಬ್ಬನೇ ಸಂಹಾರ ಮಾಡಿದ್ದಾನೆ ಶಲ್ಯಕರ್ತೃಕಂ ರಣಭೂಮೇ ದಿಗ್ದರ್ಶನಂ ಉಳಿದಿದ್ದ ಸೈನ್ಯವನ್ನೆಲ್ಲ ಒಗ್ಗೂಡಿಸುವುದಕ್ಕೆ ಶಲ್ಯ ಏನೇನೋ ಏರ್ಪಾಡು ಮಾಡ್ತಾ ಇದ್ದಾನೆ ಸೇನಾಧಿಪತಿಯೇ ಹೋಗಿಬಿಟ್ಟ ನಾಯಕರಿಲ್ಲದ ಸೈನ್ಯ ಶಲ್ಯನ ಮಾತು ಅವರು ಕೇಳ್ತಾ ಇರಲಿಲ್ಲ ಕೌರವ ಸೇನೆ ಒಂದೊಂದು ದಿಕ್ಕಿ ಒಬ್ಬೊಬ್ಬರು ಏನೇನು ಎಲ್ಲೆಲ್ಲಿ ಓಡ್ಬೋದೋ ಅವರೆಲ್ಲ ಹೋಗಿಬಿಟ್ರು ಕೃಷ್ಣಾರ್ಜುನರು ಶಿಬಿರಕ್ಕೆ ಬಂದಿದ್ದಾರೆ ಶಿಬಿರದಲ್ಲಿ ಹೊಕ್ಕ ಮೇಲೆ ರಣಭೂಮಿಯಲ್ಲಿ ಕರ್ಣ ಸತ್ತು ಬಿದ್ದದ್ದನ್ನು ನೋಡಿ ಧರ್ಮರಾಜ ಶ್ರೀಕೃಷ್ಣ ಅರ್ಜುನರಲ್ಲಿ ಭೇಷ್ ಅಂತ ಹೇಳಿದ ಅವನಿಗೆ ಪ್ರಾರಂಭದಲ್ಲಿ ಕರ್ಣ ಯಾರು ಅಂತ ಗೊತ್ತೇ ಇಲ್ಲ ಇನ್ನು ಸ್ತ್ರೀ ಪರ್ವದಲ್ಲಿ ಕುಂತಿ ಹೇಳಿದ ಮೇಲೆ ಎಲ್ಲರಿಗೂ ತರ್ಪಣ ಕೊಟ್ಟ ಮೇಲೆ ಕುಂತಿ ಬಂದು ಹೇಳ್ತಾಳೆ ಕರ್ಣನಿಗೂ ಒಂದು ತರ್ಪಣ ಬಿಡು ಧರ್ಮರಾಜ ಹೇಳಿದ ಛೀ ಸೂತಪುತ್ರ ನಾನೇ ಯಾಕೆ ತರ್ಪಣ ಬಿಡಬೇಕು ಅಂತ ಕೇಳಿದಾಗ ನಿನ್ನ ಅಣ್ಣ ಅವನು ಅಂತ ಹೇಳಿದಾಗ ಬಿಕ್ಕಿ ಬಿಕ್ಕಿ ಹೇಳ್ತಾನೆ ಧರ್ಮರಾಜನಿಗೆ ಗೊತ್ತಿಲ್ಲ ಕರ್ಣನೇ ಸ್ವಂತ ಅಣ್ಣ ಎಂಬುದಾಗಿ ತಮ್ಮನನ್ನು ತಬ್ಬಿಕೊಂಡ ಕೃಷ್ಣನನ್ನು ತಬ್ಬಿಕೊಂಡ ಪಾರ್ಥಮಾದಾಯ ಗೋವಿಂದ ದದರ್ಶ ಯುಧಿಷ್ಠಿರಂ ಶಯಾನಂ ರಾಜಶಾರ್ದೂಲಂ ಕಾಂಚನೇ ಶಯನೋತ್ತಮೇ ಶಿಬಿರದಲ್ಲಿ ಯುಧಿಷ್ಠಿರ ಮಲಗಿದ್ದಾನೆ ಕೃಷ್ಣ ಬಂದ ಅರ್ಜುನ ಬಂದ ಧರ್ಮರಾಜ ನಮಸ್ಕಾರ ಮಾಡಿದರು ಸಪುತ್ರಂ ನಿಹತಂ ದೃಷ್ಟ ಕರ್ಣಂ ರಾಜ ಯುಧಿಷ್ಠಿರ ಸಂಜಾತ ಪ್ರತ್ಯಯೋತೀವ ವೀಕ್ಷ ಚೈವಂ ಪುನಃ ಪುನಃ ಸಪುತ್ರಂ ಕರ್ಣಂ ನಿಹತಂ ಕರ್ಣನ ಮಕ್ಕಳೆಲ್ಲ ಸತ್ತರು ಕರ್ಣನೂ ಸತ್ತ ಕರ್ಣನ ವಂಶವೇ ಹಾಳಾಯಿತು ಕೃಷ್ಣ ನಿನ್ನಿಂದ ನಮ್ಮ ಸೇನೆಯೆಲ್ಲ ರಕ್ಷಿತವಾಯಿತು ನಿರಾಶೋದ್ಯ ದುರಾತ್ಮಾಸೌ ಈಗ ಧೃತರಾಷ್ಟ್ರನ ಮಗನಿಗೆ ಯಾವ ಆಶಯ ಉಳಿಯಲಿಲ್ಲ ಇನ್ಯಾರನ್ನು ಮಾಡ್ತಾನೆ ಸೇನಾಧಿಪತಿ ಇನ್ಯಾರಿದ್ದಾರೆ ಅವರ ಕಡೆಯಲ್ಲಿ ಯುದ್ಧ ಮುಗಿಯಬೇಕಲ್ಲ 13 ವರ್ಷ ದಾಟಿಸಿದ್ದೇವೆ ನಿನ್ನ ಕೃಪೆಯಿಂದ ಅಂತ ಕೃಷ್ಣನನ್ನು ಕೊಂಡಾಡ್ತಾ ಇದ್ದಾರೆ ತಾಂ ಪರ್ಯಗೃಹ್ಣಾದ್ ವಿದುರೋ ನೃಪತಿಂ ಸಂಜಯ ಸ್ತಥ ಅದೇ ಹೊತ್ತಿಗೆಯಲ್ಲಿ ವಿದುರನೂ ಬಂದ ಸಂಜಯನೂ ಬಂದ ಯುದ್ಧ ಮುಗಿದೇ ಹೋಯಿತು ಅಂತ ಅವರೆಲ್ಲ ತಿಳ್ಕೊಂಡ್ರು ಯುದ್ಧ ಇನ್ನೂ ಮುಗಿದಿಲ್ಲ ಕಪಿಲಾನಾಂ ಸವತ್ಸಾನಾಂ ವರ್ಷಮೇಕಂ ನಿರಂತರಂ ಯೋ ದದ್ಯಾತಿ ಸುಕೃತಂ ತದ್ಧಿ ಶ್ರವಣಾತಿ ಕರ್ಣ ಪರ್ವಣಃ ಕರ್ಣ ಪರ್ವವನ್ನು ಯಾರು ಕೇಳ್ತಾರೆಯೋ ಅವರು ಗೋ ಸಮೇತ ಕರು ಇರುವ ಒಂದು ಕಪ್ಪು ಬಣ್ಣದ ಗೋವನ್ನು ವರ್ಷಮೇಕಂ ನಿರಂತರಂ ಗೋವುಗಳಲ್ಲಿ ಕಪ್ಪು ಬಣ್ಣದ ಗೋವು ಶ್ರೇಷ್ಠ ಅಂತಾರೆ ಕಪಿಲ ಗೋವು ಕಪಿಲ ಅಂದರೆ ಕಪಿಲ ಬಣ್ಣದ್ದು ಅದು ಕರು ಇರಬೇಕು ಬಿಳಿ ಬಣ್ಣದ ಗೋವು ಕರಿ ಬಣ್ಣದ ಗೋವು ಅಂತ ವ್ಯತ್ಯಾಸ ಇಲ್ಲ ಹಾಲು ಒಂದೇ ಆದರೆ ಆರೋಗ್ಯ ಶಾಸ್ತ್ರದಲ್ಲಿ ಆಯುರ್ವೇದದಲ್ಲಿ ಹೇಳ್ತಾರೆ ಕಪ್ಪು ಬಣ್ಣದ ಗೋವಿಗೆ ಅದರ ಹಾಲಿಗೆ ತುಂಬ ಶಕ್ತಿಯುಂಟು ರುಚಿಯುಂಟು ಅದರ ವೈಶಿಷ್ಟ್ಯ ಉಂಟು ಔಷಧೀಯ ಲಕ್ಷಣ ಉಂಟು ಅಂಥದೊಂದು ಕಪ್ಪು ಗೋವನ್ನು ಕರುವನ್ನು ದಿವಸಕ್ಕೊಂದರಂತೆ ಒಂದು ವರ್ಷ ಪೂರ್ತಿ ಒಬ್ಬನು ದಾನ ಮಾಡಿದರೆ ಅದರಿಂದ ಏನು ಫಲ ಬರ್ತದೆಯೋ ಕರ್ಣಪರ್ವವನ್ನು ಕೇಳಿದವರಿಗೆ ಅಂಥದ್ದೊಂದು ದಿವ್ಯ ಫಲ ಉಂಟಾಗುತ್ತೆ ಅಂತ ಹೇಳ್ತಾರೆ ಈ ಕಡೆ ಕೌರವ ಸೈನ್ಯ ಅಲ್ಲೋಲ್ ಕಲ್ಲೋಲವಾಗಿದೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ ವಿದುರ ಇಲ್ಲಿ ಬಂದು ಸಮಾಧಾನವನ್ನು ಹೇಳಿದ ಅಲ್ಲಿಯೂ ಹೋದ ಅಂತೂ ಯುದ್ಧ ಮುಗೀತಾ ಬಂತಪ್ಪ ಅಂತ ಹೇಳಿದ ಪುನರ್ಲಬ್ಧ ಸಂಜ್ಞಂ ರಾಜಾನಂ ಪ್ರತಿ ವಿದುರಸ್ಯ ಆಶ್ವಾಸನಂ ಧೃತರಾಷ್ಟ್ರ ಹತ ಹೋದ ಅವನನ್ನು ನೋಡಿದ ಧೃತರಾಷ್ಟ್ರ ವಿದುರ ಬಂದಿದ್ದಾರೆ ಅಂತ ಹೇಳಿದ ಕೂಡಲೇ ವಿದುರ ಬಂದಿಯೇನೋ ಸಂಜೆಯ ಕರ್ಕೊಂಬಂದಿಯೇನೋ ನೋಡಿದ್ರೇನೋ ನನ್ನ ದುಸ್ಥಿತಿಯನ್ನು ನನ್ನ ಮಗ ದುಶ್ಯಾಸನ ಹೋಗಿಬಿಟ್ಟ ನನ್ನ ಮಗ ದುರ್ಯೋಧನ ನಂಬಿದವರೆಲ್ಲ ಒಬ್ಬೊಬ್ಬರಾಗಿ ಕೈ ಕೊಟ್ಟು ಹೋಗಿಬಿಟ್ರು ಏನು ಮಾಡಬೇಕು ಅದಕ್ಕೆ ವಿದುರ ಹೇಳಿದ ಇನ್ನಾದರೂ ಶಾಂತಿ ಮಾಡಿಕೊಳ್ಳಿ ಒಬ್ಬನಾದರೂ ಉಳಿಯಲಿ ದುರ್ಯೋಧನ ಉಳಿಯಲಿ 85 90 ಜನ ಕೌರವನ ಬಲಿ ಕೊಟ್ಟಾಯಿತು ಇನ್ನಾದರೂ ಶಾಂತಿ ಉಂಟಾಗಲಿ ನನ್ನ ಮಗ ಎಲ್ಲಿ ಕೇಳ್ತಾನೆ ಅವನು ಉಳಿಬೇಕು ಅಂತ ನಾನು ಹೇಳ್ತೇನೆ ಇಷ್ಟೆಲ್ಲ ಹೋದ ಮೇಲೆ ನನ್ನ ಮಗ ಉಳಿಯೋದು ತುಂಬ ಕಷ್ಟವಾಗಿದೆ ಏನು ಮಾಡಬೇಕು ಅವನು ಬಂದ ದುರ್ಯೋಧನೂ ಬಂದ ಅಪ್ಪಾಜಿ ಸರ್ವನಾಶವಾಯಿತು ಈ ಕೃಷ್ಣ ಮೋಸದಿಂದ ಕೊಲ್ಲಿಸಿಬಿಟ್ಟ
तदत्र पाण्डवैः सार्धं सन्धिं मन्ये क्षमं प्रभो विदुर हेळिद मातु विनियुञ्जीत राज्यं त्वां गोविन्द वचनेन च हे दुर्योधन ನಿನಗೆ ರಾಜ್ಯ ಬೇಕಾದರೆ ಈಗಲೂ ಧರ್ಮರಾಜನ ಕೈಯಲ್ಲಿ ಕೊಡಿಸ್ತೇನೆ. ಪಾಂಡವರಿಗೊಂದು ತುಂಡು ಬಿಟ್ಟುಬಿಟ್ರೆ ಸಾಕು, ಕೃಷ್ಣ ಹೇಳಿದಂತೆ ಕೇಳ್ತಾರೆ ಅವರು. ನೀನೇ ಒಬ್ಬ ಉದ್ದಂಡ, ಈಗಲೂ ನೀನು ಬದುಕು ಅಂತ ಈಗೆಲ್ಲ ಹೇಳಿದಾಗ ದೀರ್ಘವಾಗಿ ನಿಟ್ಟುಸರನ್ನು ಬಿಟ್ಟು ಅವನು ಹೇಳಿದ, ತಮ್ಮಂದರೆಲ್ಲ ಹೋದ ಮೇಲೆ ಯಾರಿಗಾಗಿ ಬದುಕಲಿ ನಾನು? ಆಗ ಕೃಪಾಚಾರ್ಯರು ಮುಂದೆ ಬಂದರು. ಹತೇ ಭೀಷ್ಮೇ ಚ ದ್ರೋಣೇ ಚ ಕರ್ಣೇ ಚೈವ ಮಹಾರಥೇ ಜಯದ್ರತೆ ಚ ನಿಹತೆ ತವ ಭ್ರಾತೃಶು ಚಾನಘ ಲಕ್ಷ್ಮಣೇ ತವ ಪುತ್ರೇ ಚ ಕಿಂ ಶೇಷಂ ಪರ್ಯುಪಾಸ್ಮಹೇ. ಮಗು ದುರ್ಯೋಧನ, ಭೀಷ್ಮರು ಹೋದರು, ದ್ರೋಣರು ಹೋದರು, ಕರ್ಣನೂ ಹೋದ, ನಿಮ್ಮ ಮನೆಯಳಿಯ ಜಯದ್ರಥ ಸೈಂಧವನೂ ಹೋದ, ನಿನ್ನ ಸ್ವಂತ ಮಗ ಲಕ್ಷ್ಮಣ ಹೋದ, ನಿನ್ನ ಸೋದರರಲ್ಲಿ 85-90 ಜನ ಹೋದರು, ಇನ್ನೇನು ಉಳಿಯಿತೋ? ಈಗಲಾದರೂ ಸಂಧಿ ಮಾಡಿಕೋ. ಸರ್ವೈರಥ ಚಮೆ ದೀವದ್ಭಿಹಿ ವಿಭತ್ಸುಹು ಅಪರಾಜಿತಃ. ನಾವೆಲ್ಲ ಎದುರಿಸಿದರು, ಅರ್ಜುನ ಜೀವಂತವಾಗಿ ಉಳಿದಿದ್ದಾನೆ. ಕೃಷ್ಣ ನೇತ್ರ ಮಹಾಬಾಹು ದೇವೈರವಿ ದುರಾಸದ. ಕೃಷ್ಣ ಅವ್ರ ಕಡೆ ಇರೋ ತನಕ ಪಾಂಡವರಿಗೇನು ಆಗೋದಿಲ್ಲ. ಕೊನುತೆ ಸೂತಪುತ್ರೋ ಭೂತ್, ಈ ಕರ್ಣನ ಮಾತನ್ನು ಕೇಳಿಕೊಂಡು ಇಷ್ಟೆಲ್ಲ ಮಾಡಿದೆಯಲ್ಲ, ಕರ್ಣ ತಾನೂ ಸತ್ತು ನಿನ್ನನ್ನು ಕೆಟ್ಟ ಸ್ಥಿತಿಯಲ್ಲಿ ಬಿಟ್ಟು ಹೋದ, ನಂಬಬೇಡ ಅಂತ ನಾ ಹೇಳಿದ್ವಲ್ಲ, ಕೇಳಿದೆಯಲ್ಲ ನೀನು. ಕೋಹಿ ಹಸಪಮಾನಸ್ತೀ ಯೋ ವಿಜಯಷ್ಯತಿ ಪಾಂಡವಂ. ಅರ್ಜುನನನ್ನು ಗೆಲ್ಲಬಲ್ಲವರು ನಿನ್ನ ಸೈನ್ಯದಲ್ಲಿ ಯಾರಿದ್ದಾರೆ ಹೇಳು? ಭೀಮನನ್ನು ಗೆಲ್ಲಬಲ್ಲವರು ಯಾರಿದ್ದಾರೆ ಹೇಳು? ನಷ್ಟಚಂದ್ರ ಯಥಾರಾತ್ರಿ ಸೇನೇಯಂ ಹತನಾಯಕ. ನಾಯಕರಿಲ್ಲದೆ, ಚಂದ್ರನು ನಕ್ಷತ್ರವೂ ಇಲ್ಲದೆ ರಾತ್ರಿ ಅಂತ ಆಗಿಬಿಟ್ಟಿದೆ ನಿನ್ನ ಸೈನ್ಯ. ವಾಚವಾಕ್ಯಂ ಯದ್ಭೀಮಃ ಸಭಾ ಮಧ್ಯೆ ವಿಷಾಂಪತೆ. ಸಭೆ ಮಧ್ಯದಲ್ಲಿ ದುಶ್ಯಾಸನ ರಕ್ತವನ್ನು ಕುಡಿಯುತ್ತೇನೆ ಅಂತೇನು ಹೇಳಿದ್ನೋ ಆ ಪ್ರತಿಜ್ಞೆ ಪೂರೈಸಿಕೊಂಡ. ಭೀಮನೇ ವಾಸಿ, ನೀವೆಲ್ಲ ಇದ್ದು ಏನು ಮಾಡಿದ್ರಿ ಅವನಿಗೆ? ಕುತಂತ ಸಬಲಂ ತೇನ ಭೂಯಶ್ಚೈವ ಕರಿಷ್ಯತಿ. ಇನ್ನೂ ಒಂದು ಉಳ್ಕೊಂಡಿದೆ ಪ್ರತಿಜ್ಞೆ, ಇನ್ನು ತೊಡೆ ಮುರಿತಾನೆ ಎಂಬುದಾಗಿ ಖಂಡಿತ ಮಾಡಿಯೇ ತೀರ್ತಾನೆ. ಆಗ ನಿನ್ನ ರಕ್ಷಿಸೋರು ಯಾರೂ ಇರೋದಿಲ್ಲ. ಅಕಾರಣ ಕೃತಾನ್ಯೇವ ತೇಷಾಂ ಫಲಮಾಗತಂ. ನಿಷ್ಕಾರಣವಾಗಿ ಪಾಂಡವರ ಹೊಟ್ಟೆ ಏನು ಉರಿಸಿದೆ ಅದರ ಫಲವನ್ನು ಅನುಭವಿಸ್ತಾ ಇದ್ದೀಯೇ. ರಕ್ಷ ದುರ್ಯೋಧನ ಆತ್ಮಾನಂ ಆತ್ಮ ಸರ್ವಸ್ಯ ಭಾಜನಂ. ನಿನ್ನ ರಕ್ಷಣೆ ನೀನೇ ಮಾಡ್ಕೋಬೇಕು. ನೀನು ಉಳಿದರೆ ಯಜ್ಞಯಾಗಾದಿಗಳನ್ನು ಮಾಡಿ ಪಾಪವನ್ನು ತೊಳ್ಕೊಳ್ಬೋದು, ಪ್ರಾಯಶ್ಚಿತ್ತ ಮಾಡಬಹುದು, ತಪ್ಪಾಯಿತು ಅಂತ ಕೇಳ್ಬೋದು, ದ್ರೌಪದಿ ಕಾಲಿಗೆ ಬೀಳ್ಬೋದು, ಧರ್ಮರಾಜನ ಕಾಲಿಗೆ ಬೀಳ್ಬೋದು, ಭೀಮನ ಕಾಲಿಗೆ ಬಿದ್ದರೆ ಒಂದು ವೇಳೆ ಕ್ಷಮಿಸಿದರೂ ಕ್ಷಮಿಸಬಹುದು. ತದತ್ರ ಪಾಂಡವೈಃ ಸಾರ್ಧಂ ಸಂಧಿಂ ಮನ್ಯೇ ಕ್ಷಮಂ ಪ್ರಭು. ಸಂಧಿ ಮಾಡಿಕೋ. ನ ಜಾನೀತೆ ಹಿಯ ಶ್ರೇಯ ಶ್ರೇಯಶ್ಚ ಅವಮನ್ಯತೆ. ನಾ ಶ್ರೇಯಸ್ಸು ಅಂತ ಹೇಳಿದರೆ ಅದಕ್ಕೆ ಅಪಮಾನ ಮಾಡ್ತೀಯೇ, ನಿನಗಾಗಿ ಸ್ವಂತ ಬುದ್ಧಿ ಇಲ್ಲ ಶ್ರೇಯಸ್ಸು. ಶ್ರೇಯಸ್ಯಾತಿ ನತು ಮೌಢ್ಯೇನ. ಮೂಢಬುದ್ಧಿಯಲ್ಲಿರುವವನಿಗೆ ಶ್ರೇಯಸ್ಸು ಅನ್ನೋದು ಕಾಣಿಸೋದಿಲ್ಲ. ರಾಜನ್ ಗಂತುಹು ಪರಾಭವಂ. ಯಾವನು ಸೋಲಬೇಕು ಸಾಯಬೇಕು ಅಂತ ಹೊರಟಿರ್ತಾನೆಯೋ ಅವನಿಗೆ ಶ್ರೇಯಸ್ಸು ಕಾಣಿಸೋದಿಲ್ಲ. ವಿಚಿತ್ರವೀರ್ಯ ವಚನಾತಿ ಕೃಪಾಶೀಲೋ ಯುಧಿಷ್ಠಿರ. ವೈಚಿತ್ರವೀರ್ಯ ವಚನಾತಿ, ನಿಮ್ಮ ತಂದೆ ಬದುಕಿದ್ದಾನೆ, ಒಂದು ಮಾತು ಕರೆಸಿ ಧರ್ಮರಾಜನಿಗೆ ಏನು ಆಯ್ತಪ್ಪ ಇಷ್ಟೆಲ್ಲ ಯುದ್ಧ, ನನ್ನ ಮಗನಿಗೆ ಕ್ಷಮಿಸಿಬಿಡು ಅಂತ ಹೇಳಿದರೆ ಯುಧಿಷ್ಠಿರ ಈಗಲೂ ವಿನಯುಂಜೀತ ರಾಜ್ಯಂ ತ್ವಾಂ ಗೋವಿಂದ ವಚನೇನ ಚ. ಧರ್ಮರಾಜನ ಕ್ಷಮಾ ಗುಣ ನನಗೆ ಗೊತ್ತಿಲ್ಲ, ಕೃಷ್ಣ ಹೇಳಿದರೆ ಸಾಕು ರಾಜ್ಯ ಕೊಟ್ಬಿಡ್ತಾರೆ. ಏತಕ್ಷೇಮಮಹಂ ಮನ್ಯೇ. ನಿನ್ನ ಕೆಟ್ಟ ಮರ್ಯಾದೆ ದುಷ್ಟ ಮರ್ಯಾದೆಯೂ ಉಳ್ಕೊಳ್ಳುತ್ತೆ. ದುರ್ಯೋಧನ ಮಾನ ಅಂತಾರಲ್ಲ, ನೀನೇ ಆಳ್ಬೇಕಲ್ಲ ಭೂಮಿ, ಆಳು, ನೀನೇ ಭಿಕ್ಷೆ ಕೊಡು ಒಂಚೂರು ಭೂಮಿಯನ್ನು, ಅಷ್ಟಕ್ಕೆ ತೃಪ್ತಿ ಪಟ್ಕೊಳ್ತಾರೆ. ನತ್ವಾಂಬ್ರವೀಮಿ ಕಾರ್ಪಣ್ಯಾತಿ, ನಾನು ಹೆದರ್ಕೊಂಡು ಮಾತನಾಡ್ತಾ ಇಲ್ಲ. ಪ್ರಾಣ ಪರಿರಕ್ಷಣಾತಿ, ನಾ ಉಳಿಬೇಕು ಅಂತ ಹೇಳ್ತಾ ಇಲ್ಲ. ನೀನು ಅನ್ನ ತಿಂದಿದ್ದೇನೆ, ನಿನಗೆ ಪಥ್ಯವನ್ನು ಹೇಳಬೇಕು. ಪಥ್ಯಂ ರಾಜನ್ ಬ್ರವೀಮಿ ತ್ವಾಂ ತತ್ಪರ ಅಸುಹು ಸ್ಮರಿಷ್ಯಸಿ. ನೀ ಸಾಯುವಾಗ ನೆನಪು ಮಾಡ್ಕೊಳ್ತೀಯ ನನ್ನ ಮಾತನ್ನು ಕೇಳದೇ ಇದ್ದರೆ. ಇತಿ ವೃದ್ಧೋ ವಿಲಪ್ಯೈತತಿ ಕೃಪಃ ಶಾರದ್ವತೋ ವಚ ದೀರ್ಘಮುಷ್ಣಂಚ ನಿಶ್ವಸ್ಯ ಶುಶೋ ಚಚಮೋಹಚ. ಅಯ್ಯೋ ದುರ್ಯೋಧನ ಹೀಗಾಯ್ತಲ್ಲ ಅಂತ ನಿಟ್ಟುಸಿರು ಬಿಟ್ಟು ಯಾವತ್ತೊಳದೇ ಇದ್ದ ಕೃಪಾಚಾರ್ಯ ಅತ್ತ ಎಂಬಲ್ಲಿಗೆ ಈ ಪರ್ವ ಸಮಾಪ್ತಿಯಾಗ್ತಾ ಇದೆ.